ಪೂರ್ಣಾವಧಿ ಸಿಎಂ ಆಗಿ ಮುಂದುವರಿಯಲಿದ್ದೇನೆ ಎಂದ ಸಿದ್ದು ಮುಖ ನೋಡಿ ಮಾತನ್ನ ತುಸು ಬದಲಿಸಿದ ಡಿಕೆಶಿ. ನಮ್ಮ ಸರ್ಕಾರ ಪೂರ್ಣಾವಧಿ ಆಡಳಿತ ನಡೆಸಲಿದೆ ಎಂದ ಡಿಕೆ. ಪೂರ್ಣಾವಧಿ ಸಿಎಂ ಆಗಿ ಮುಂದುವರಿಯಲಿದ್ದೇನೆ ಎಂದ ಸಿದ್ದರಾಮಯ್ಯ ಒಂದೇ ವೇದಿಕೆಯಲ್ಲಿ ಇಬ್ಬರು ಇದ್ರು. ಸಿದ್ದು ಮುಖ ನೋಡಿ ಮಾತನ್ನ ತುಸು ಬದಲಿಸಿದ ಡಿಕೆ ಶಿವಕುಮಾರ್. ಉಪಮುಖ್ಯಮಂತ್ರಿ ಮುಖ್ಯಮಂತ್ರಿ ಇಬ್ಬರು ಇದ್ದ ಜಾಗ. ಸಿದ್ದರಾಮಯ್ಯನವರು ಹೇಳಿದ್ರು 5 ವರ್ಷ ನಾನೇ ಪೂರ್ಣಾವಧಿ ಸಿಎಂ ಅಂತ. ಆದರೆ ಡಿಕೆ ಶಿವಕುಮಾರ್ ಅವರ ಭಾಷಣದಲ್ಲಿ ಸಿದ್ದರಾಮಯ್ಯನ ಮುಖ ನೋಡ್ತಾರೆ, ನಮ್ಮ ಸರ್ಕಾರ ಅಂತ ಹೇಳ್ತಾರೆ. ಸಿದ್ದರಾಮಯ್ಯನೇ 5 ವರ್ಷ ಮುಂದುವರಿಯೋದು ಅಂತ ಹೇಳೋದಿಲ್ಲ. ನಮ್ಮ ಸರ್ಕಾರ ಪೂರ್ಣಾವಧಿ ಪೂರೈಸುತ್ತೆ ಅಂತ ಹೇಳಿ ಡಿಕೆ ಮಾತು. ವ್ಯತ್ಯಾಸಗಳು ಎರಡು ತರಹದ ವ್ಯತ್ಯಾಸ ಅಲ್ಲಿ ಕಾಣುತ್ತೆ. ಖುದ್ದು ಸಿದ್ದರಾಮಯ್ಯಗೆ ಅನುಮಾನವಿದೆಯಾ ಎಂಬ ಪ್ರಶ್ನೆ ಉದ್ಭವಿಸಿದೆ. ಹಿಂದೆ ಮೈಸೂರಿನಲ್ಲಿ ಹೈಕಮಾಂಡ್ ನಿರ್ಧರಿಸಿದ್ರೆ ನಾನೇ ಸಿಎಂ ಆಗಿ ಮುಂದುವರಿಯುತ್ತೇನೆ ಅಂತ ಹೇಳಿದ್ರು. ಈ ಹೇಳಿಕೆ ಕೂಡ ತೀವ್ರ ಚರ್ಚೆಗೆ ಕಾರಣವಾಗಿತ್ತು. ಪೂರ್ಣಾವಧಿ ಸಿಎಂ ಆಗಿ ಮುಂದುವರಿಯಲಿದ್ದೇನೆ ಎಂದ ಸಿದ್ದರಾಮಯ್ಯ. ಸಿದ್ದು ಮುಖ ನೋಡಿಕೊಂಡು ಮಾತನ್ನ ತುಸು ಬದಲಿಸಿದ ಡಿಕೆ ಶಿವಕುಮಾರ್. ಈಗ ಯಾರ್ಯಾರ ಮೇಲೆ ಅನುಮಾನ ಇದೆ ಅನ್ನೋದೇ ಅರ್ಥ ಆಗ್ತಾ ಇಲ್ಲ. ಆರಂಭದ ದಿವಸಗಳಲ್ಲಿ ಸಿದ್ದರಾಮಯ್ಯನವರು ಹೇಳ್ತಾ ಇದ್ರು, ಹೈಕಮಾಂಡ್ ನಿರ್ಧಾರ ಮಾಡಿದ್ರೆ ನಾನು ಮುಂದುವರಿತೀನಿ ಅಂತ ಎಲ್ಲೂ ಹೇಳ್ಕೊಂಡಿರಲಿಲ್ಲ. ಈ ಹಿಂದೆ ಸ್ವಯಂ ಕೃತವಾಗಿ ಹೇಳ್ತಾ ಇದ್ದಿದ್ದು ನಾನೇ ಪೂರ್ಣಾವಧಿ ಸಿಎಂ. ಕಳೆದ ಮೈಸೂರು ದಸರಾ ಸಂದರ್ಭ ಅಲ್ಲಿನ ದೇವತೆಗೆ ಪುಷ್ಪಾರ್ಚನೆ ಮಾಡುವಾಗ ಯಾರೋ ಮಾಧ್ಯಮದ ಮಿತ್ರರು ಕೇಳ್ತಾರೆ, ಏನು ಕತೆ ಮುಂದೆ ಅಂತ. ಮುಂದೆ ದಸರಾಕ್ಕೂ ನಾನೇ ಪುಷ್ಪಾರ್ಚನೆ ಮಾಡ್ತೀನಿ ಅಂದರೆ ನಾನೇ ಸಿಎಂ ಆಗಿರ್ತೀನಿ, ಆಗ ಬಂದು ನಾನೇ ಪುಷ್ಪ ಹಾಕೋದು ಅಂತ. ಯತೀಂದ್ರ ಸಿದ್ದರಾಮಯ್ಯ ಸ್ಟೇಟ್ಮೆಂಟ್ ಕೊಡುವುದಕ್ಕೂ ಮುಂಚಿತವಾಗಿ ಇದೇ ಸಿದ್ದರಾಮಯ್ಯನವರು ಹೇಳಿದ್ದು, ಇಲ್ಲಿ ಇವರು ಏನೋ ಅಂದ್ರು ಅಂತ ಹೇಳಿ ಬಿತ್ತರ ಮಾಡೋದಕ್ಕೂ ಹೋಗಬೇಡಿ. ಯಾರು ಸಿಎಂ ಆಗ್ತಾರೋ ಯಾರು DCM ಆಗ್ತಾರೋ ಅದು ಹೈಕಮಾಂಡ್ ತೀರ್ಮಾನ ಮಾಡುತ್ತೆ. ಹಂಗೆ ಹೇಳಿದ ನಂತರ ಮಗ ಯತೀಂದ್ರ ಸಿದ್ದರಾಮಯ್ಯ ಸತೀಶ್ ಜಾರಕಿಹೊಳಿ ಹೆಸರನ್ನು ಹೇಳತ್ತಂದ್ರು. ಈಗಿದೊಂಥರದ್ದು ವಿಭಿನ್ನ ಮಜಾ. ಒಂದೇ ವೇದಿಕೆಯಲ್ಲಿ ಇಬ್ಬರು ಇದ್ದಾರೆ, DCM CM. ಒಂದು ಕಡೆ CM ಹೇಳ್ತಾರೆ ಪೂರ್ಣಾವಧಿಯ CM ನಾನೇ ಅಂತ, ಆದರೆ DCM ಸ್ವಲ್ಪ ಅಕ್ಷರಗಳನ್ನು ಬದಲಿಸ್ತಾರೆ. ನಮ್ಮ ಸರ್ಕಾರವೇ ಪೂರ್ಣಾವಧಿ ಇರುತ್ತೆ ಅಂಥೇಳಿ DCM ಡಿಕೆ ಶಿವಕುಮಾರ್ ಮಾತನ್ನು ತುಸು ಬದಲಾಯಿಸಿದ್ರು. ಒಟ್ಟಾರೆ ಈ ವಿಚಾರ ಸ್ವಲ್ಪ ಈಗ ರಾಜಕೀಯ ಚರ್ಚೆಗೂ ಕೂಡ ಕಾರಣವಾಗಿದೆ. ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.